ಇದು 52 cc ನಾ? 52 cc 1.5 HP 1.5 HP 18,000 ಕಾಸ್ಟ್ ಆಯಿಲ್ ಪೆಟ್ರೋಲ್. ಇದು ಅರ್ಥ ಆಗಾರ. ಇದು ಬಂದ್ಬಿಟ್ಟು ಅಡಿಕೆ ಸಸಿ ಉಣೋದಕ್ಕೂ ಎಲ್ಲ ಯೂಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು 1.5 HP ಇಂಜಿನು. ಇದು ಕಾಸ್ಟ್ ಬಂದ್ಬಿಟ್ಟು 18,000 ಆಗುತ್ತೆ ನಿಮಗೆ. ಇದಕ್ಕೆಲ್ಲ ಸಬ್ಸಿಡಿ ಸಿಗೋಲ್ಲ. ಮತ್ತು ಆಯಿಲು ಮತ್ತು ಪೆಟ್ರೋಲ್ ಮಿಕ್ಸ್ ಇಂಜಿನ್ ಇದು 2 ಸ್ಟ್ರೋಕ್ ಇಂಜಿನ್. ಇದು ತುಂಬ ಅನುಕೂಲ ಆಗುತ್ತೆ ಗುಂಡಿ ಹೊಡೆಯೋದಕ್ಕೂ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಬಿಟ್ಟು ಹಾಕ್ಕೊಳ್ಬೋದು ನಿಮಗೆ ಡ್ರಿಲ್ ಬಿಟ್ಗಳು. ಸರ್ ಹಂಗೆ ಇರಲ್ಲ. ಒಂದು ಲೀಟ್ರ್ ಪೆಟ್ರೋಲಿಗೆ ಇದೊಂದು ಸುಮಾರು ಒಂದು 30 ಗಂಟೆ ಹೊಡೆಯೋದು ನೀವು 30 ಗಂಟೆ ಹೊಡೆಯೋದು 35 ಗಂಟೆ ಹೊಡೆಯೋದು ನಿಮಗೆ. ಇದು ನಿಮಗೆ ಬೇಕಂದರೆ ಸದಾಶಿವನಗರದಲ್ಲಿ ಬೆಂಗಳೂರಲ್ಲಿ ಸಿಗುತ್ತೆ. ಕಾವೇರಿ ಥಿಯೇಟರ್ ಹಿಂಭಾಗ ಮಹಾಲಕ್ಷ್ಮಿ ಟೆಂಪಲ್ ಆಪೋಸಿಟ್.